ಆತ ಎಚ್ಚರಗೊಳ್ಳುವವರೆಗೂ ಇಲ್ಲಿಯೇ ವಿಶ್ರಮಿಸುವನು. ಏನಿ ಭವನದ ಶೃಂಗಾರ ವೈಭವ, ಏನಿ ಭವನದ ಕಲಾಕೃತಿ ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಸೂರ್ಯಕೋಟಿ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನಕ್ಷತ್ರ ಪುಂಜದಂತೆ ಹೊಳೆಯುತ್ತಿರುವ ಈ ಭವನವನ್ನು ಕಂಡಾಕ್ಷಣ ನನ್ನ ಮನದಲ್ಲಿ ಮೋಡಗಳು ಕರಗಿ ಮಳೆ ಸುರಿದಂತೆ ಭಾಸವಾಗುತ್ತಿದೆಯಲ್ಲ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ, ದೇವಲೋಕಾದಿಲೋಕದ ಮೆರುಗು ಧರೆಗಿಳಿದಂತಿದೆ. ದೇವಲೋಕಾದಿಲೋಕದ ಮೆರುಗು ಧರೆಗಿಳಿದಂತಿದೆ. ಏನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ, ನೋಡಲ ಆನಂದವಾಗಿದೆ, ನೋಡಲ ಆನಂದವಾಗಿದೆ ಏನಿ ಭವನದ ವೈಭವ, ವೈಭವ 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 ಚಿತ್ರಕಲೆಗಳ ವೈಭವ. ಜೀವಂತ ಸುಂದರಿಯರಂತೆ ಕಂಗೊಳಿಸುತ್ತಿರುವ ಶಿಲಾಬಾಲಕಿಯರು, ಜೀವಂತ ಸುಂದರಿಯರಂತೆ ಕಂಗೊಳಿಸುತ್ತಿರುವ ಈ ಶಿಲಾಬಾಲಕಿಯರು, ಏನಿ ಶಿಲಾಬಾಲಕಿಯರ ಭಾವಭಂಗಿಗಳು, ಬಳ್ಳಿಯಂತೆ ಬಳುಕುವ ಈ ನಡುವು, ನಕ್ಷತ್ರಗಳಂತೆ ಹೊಳೆಯುತ್ತಿರುವ ಈ ನಯನಗಳು, ತೊಂಡೆಯ ಹಣ್ಣಿನಂತಹ ತುಟಿಗಳು, ಸಂಪಿಗೆಯ ಎಸಳಿನಂತಹ ಈ ನಾಸಿಕ, ಮಧುಚಂದ್ರನ್ನೇ ಮೋಹಿಸುವಂತಹ ಈ ಮಂದಹಾಸ, ಈ ವಾರಾಂಗನೆಯರ ಕುಡಿನೋಟವು ಸುಪ್ತ ಶರೀರವನ್ನೇ ಬಡಿದಪ್ಪಿಸುವಂತೆ ಅಲ್ಲ. ಈ ಶಿಲಾಬಾಲಕಿಯರ ಸೌಂದರ್ಯ ರಾಶಿಗೆ ತೆಗೆದ್ಬಿಟ್ಟು
ಈ ಶಿಲಾಬಾಲಕಿಯರ ಭಾವಭಂಗಿಗೆ ಭಾವಪರವಶನಾದೆ. ಈ ನನ್ನ ಉಕ್ಕಿನ ತೋಳುಗಳಿಂದ ಒಮ್ಮೆಯಾದರೂ ಬಿಗಿದಪ್ಪಲೆ ಪ್ರಯತ್ನಿಸಿ ನೋಡುತ್ತೇನೆ. ಹಲೋ ಸ್ವಾಗತ ಸ್ವಾಗತ ಕುರುನಂದನ ಮೆಲೋಡಿ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ ವಂಶ ಕುಲ ತಿಲಕ ಗೌರವೇಶ್ವರ ಕುರುವಂಶ ಕುಲ ತಿಲಕ ಗೌರವೇಶ್ವರ ನವರತ್ನ ಖಚಿತ ಕುರುವಂಶ ಕುಲ ತಿಲಕ ಗೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಕೌರವ ಕೌರವೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ಅಖಿಲ ಸಾಮ್ರಾಟ ಚಕ್ರೇಶ್ವರ ರಣರಂಗ ದೀರ ಪ್ರಚಂಡ ಕೌರವ ರಣರಂಗ ದೀರ ಪ್ರಚಂಡ ಕೌರವ ಸ್ವಾಗತ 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 ಕುರುನಂದನ ಕರದಳು ಗದೆಯಂ ಪಿಡಿದಿಹ ವೀರ ಶರೀರವೋ ಮನಸಿದ ಹುಲಿಯಾಕಾರ ಕರದಳು ಗದೆಯಂ ಪಿಡಿದಿಹ ವೀರ ಶರೀರವೋ ಮನಸಿದ ಹುಲಿಯಾಕಾರ ಕುಡಿಮೀಸೆಯ ದೊರೆಗಿ ಸರದಾರ ಕೌರವ ಹುಡಿಮೀಸೆಯ ದೊರೆಗಿ ಸರದಾರ ಕುಡಿಮೀಸೆಯ ದೊರೆಗಿ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸುಸ್ವಾಗತ
ಸುಸ್ವಾಗತ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಕುರು ಸಾರ್ವಭೌಮನಿಗೆ ಛೇ ಇದೇನಿದು ಭ್ರಮೆಯೋ ಇಲ್ಲ ಭ್ರಾಂತೋ ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿದೆ ಎಲ್ಲ ಎಲ್ಲ ಇದೆಲ್ಲವೂ ಕೃಷ್ಣನ ಮಾಯಾಜಾಲ ಕೃಷ್ಣ ಈ ನಿನ್ನ ಮಾಯಾಶಯನಗಳನ್ನು ಕಂಡು ಬೆರಗಾಗುವನಲ್ಲ ಈ ಕ್ಷಣಗಂಧಮಲ್ಲ ಗೌರವೇಶ್ವರ ಸಸಾಗರ ಪುತ್ರಿಯನ್ನೇ ಶಾಸನ ಮಾಡಿ ಆಡುತ್ತಿರುವ ವಸುಂಧರೆಯ ಕುವರ ಗಾಂಧಾರ ದೇವಿಯ ಗರ್ಭ ಸಂಜಾತ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರನ ಭಾವನಕ್ಕಿಂತಲೂ ಈ ನಿನ್ನ ಭವನವು ಅದ್ಭುತವೇ ರಮಣೀಯವೇ ಶೋಭಾಯಮಾನವೇ ಅಸಂಭವ ಸಾರ್ಥಕಿ ಹೇಳಿ ಕುರುರಾಜ ಇದೋ ನಿನಗೆ ವಂದಿಸುವೆನು. ಸಾರ್ಥಕಿ ನಿನಗೂ ವಂದಿಸುವೆನು. ಎಲ್ಲಿ ನಿಮ್ಮ ಕೃಷ್ಣನು? ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಏನು ಕೃಷ್ಣನು ನಿದ್ರಿಸುತ್ತಿರುವನು? ಕೃಷ್ಣ ವಾಸುದೇವ ಮುಕುಂದ ಇವನಂತ ಸುಖಪುರುಷನಯ್ಯ ರಾಜ್ಯ ಕೋಶಾದಿಗಳೆಲ್ಲವನ್ನು ತನ್ನ ಅಣ್ಣನಾದ ಬಲರಾಮನಿಗೆ ವಹಿಸಿಕೊಟ್ಟು ತಾನು ಮಾತ್ರ ನಿಶ್ಚಿಂತನಾಗಿ ಸುಖತಲ್ಪನಲ್ಲಿ ನೀಲನಾಗಿರುವನಿಲ್ಲ. ಆದರೂ ಕೃಷ್ಣನ ಹಗಲು ಹೊತ್ತಿನಲ್ಲಿ ನಿದ್ರಿಸುತ್ತಿರುವನೆಂದರೆ ಅದೇನೋ ಕೃತ್ರಿಮವಿರಲೇಬೇಕು. ಹೇಳಿ, ನಾನಿಲ್ಲಿಯೇ ಕಾದು ಕುಳಿತು ನನ್ನ ಕಾರ್ಯವನ್ನು ಸಿದ್ಧಿಪಡಿಸಿಕೊಂಡೇ ಹೋಗು. ಆ ಸಾರ್ಥಕಿ, ಕುರುರಾಜ, ನಿನ್ನಲ್ಲೊಂದು ಮಾತು ಏನೆಂಬುದಾಗಿ ಹೇಳುವರಾಗಿ. ನಮಗೂ ಪಾಂಡವರಿಗೂ ಯುದ್ಧ ಸಂಭವಿಸಿರುವುದು. ಆ ಯುದ್ಧದಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೇನು ಹೇಳುವೆ ಸಾರ್ಥಕಿ? ಅದು ನನ್ನಿಂದ ಹೇಳಲು ಸಾಧ್ಯವಿಲ್ಲ ಕುರುರಾಜ. ಏಕೆ? ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣನ ಅಧೀನರು. ಸರಿಯಾದ ಮಾತನ್ನೇ ಹೇಳಿದೆ ಸಾರ್ಥಕಿ. ಶ್ರೀಕೃಷ್ಣ ಪರಮಾತ್ಮನು ಯಾವ ಕಡೆ ಇರುವರೋ ನಾವು ಆ ಕಡೆ ಇರುವೆವು. ಸರಿಯಾದ ಮಾತನ್ನೇ ಹೇಳಿದೆ ಸಾರ್ಥಕಿ. ಏ ಬಾರಿ ಕೃಷ್ಣನ ನಮ್ಮ ಪಕ್ಷವನ್ನು ವಹಿಸಿದನೆಂದರೆ ಯಾದವರ ವಿಜಯೋನ್ಮತ್ತ ಸಮಸ್ತ ಸೈನ್ಯವು ನಮ್ಮ ಪಕ್ಷವನ್ನು ವಹಿಸಿದಂತೆಯೇ ಸರಿ. ಖಂಡಿತವಾಗಿಯೂ ಕುರುರಾಜ. ಕುರುರಾಜ, ಸಾರ್ಥಕಿ ನಿದ್ರಿಸುತ್ತಿರುವನು. ಆದ್ದರಿಂದ ಅವರು ಎಚ್ಚರಗೊಳ್ಳುವವರೆಗೂ ಈ ಪೀಠವನ್ನು ಅಲಂಕರಿಸಿ. ಆಗಲಿ. ಭೂಪಾಲಕರಾದ ಏ ಗೋಪಾಲಕರ ಪಾದದಡಿಯಲ್ಲಿ ಅಸಂಭವ. ರಾಜಾದಿರಾಜನಿಗೆ ಶ್ರೇಷ್ಠವಾದ ಪೀಠ, ಓ ಶಿರೋಪೀಠ. ನಾನು ಅಲ್ಲಿಯೇ ಕುಳಿತುಕೊಳ್ಳುವುದು. ಹೇ ಮಾಧವ
ಮೊರೆ ಕೇಳಿಸದೆ ಹರಿಯೇ ಪರಮಾತ್ಮ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ ನನ್ನ ಮೊರೆ ಕೇಳಿಸದೆ ಹರಿಯೇ. ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ. ಪರಮಾತ್ಮ ಪರಮಾತ್ಮ ಕೇಶವ ನಿನ್ನಯ ನಾಮಾಮೃತವನು. ಪರಮಾತ್ಮ ಕೇಶವ ನಿನ್ನಯ ನಾಮಾಮೃತವನು, ನೆನೆಯುತ್ತ ನಲಿದಿದೆ ಈ ನನ್ನ ಜೀವ. ನೆನೆಯುತ್ತ ನಲಿದಿದೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ಪರಮಾತ್ಮ ಎಂದಿಗೆ ಕರುಣಿಸಿ ಕಾಯುವೆ ತಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ. ನಿನಗಾಗಿ ಇಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ. ಪರಮಾತ್ಮ ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ಪರಮಾತ್ಮ ಎಂದಿಗೆ ಕರುಣಿಸಿ ಕಾಯುವೆ ತಂದೆ, ನಿನಗಾಗಿ ಇಂದು ನಾವೋಡಿ ಬಂದೆ. ನಿನಗಾಗಿ ಇಂದು ನಾವೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ ಹರಿಯೇ. ಕೃಷ್ಣ ಸಾತ್ಯಕಿ ಕ್ಷೇಮವೇ? ಕ್ಷೇಮದಿಂದಿರುವೆನೋ ಅರ್ಜುನ? ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಖ? ಪಾರ್ಥ, ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು ಪಾರ್ಥ. ಏಕೆ ಸಾತ್ಯಕಿ, ಏನಾಯಿತು? ಅದನ್ನು ಹೇಳಲು ನನ್ನಿಂದ ಸಾಧ್ಯವಿಲ್ಲ, ನೀನೇ ನೋಡುವನಾಗು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಪಾರ್ಥ, ನಿನ್ನ ಆಲಸ್ಯ ಪ್ರವೃತ್ತಿಯ ಪರವಾಗಿ ಎಲ್ಲವೂ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಳಂಬನೆ ಇಲ್ಲ ಸಾತ್ಯಕಿ,
ಪಾಂಡವರ ದುರ್ದೈವ. ಇದಕ್ಕೆ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಸಹೋದರರಲ್ಲವೇ? ಪರಮಾತ್ಮನ ಕೃಪಾಶೀರ್ವಾದವು ಮೊದಲು ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷದ ವಿಚಾರವೇ. ಹಾಗೇ ಆಗಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಮೇಲೆ ನಾನು ಹೊರಟದ್ದು. ಆದರೆ ಸುದೈವಗಳಿಂದ ನಾನೇ ಮೊದಲು ದ್ವಾರಕಾನಗರವನ್ನು ತಲುಪಿದನು. ದುರ್ಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಕ್ತಿ ಭಾವನಾ ರೂಪಕರವಾದ ಫಲಗಳು ಅವರವರಿಗೆ ಲಭಿಸುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವರಿಗುವುದೇನೋ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಿದರಲ್ಲವೇ ಕೆಲವು ರಾಜರ ಸಹಾಯ ಬೆಂಬಲ ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದ ತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿದ್ದೇನಷ್ಟೇ. ನೀನು ಅದಾವ ಇಚ್ಛೆಯಿಂದ ಆದರೆ ಈ ಬಾರಿಯು ನಿಮ್ಮ ಕೃಷ್ಣನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ದುರ್ಯೋಧನ. ಕುರು ಪಾಂಡವರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತದೆ ಎಂಬುದನ್ನು ನೀನು ಮರೆತರು ನಾನು ಮರೆತಿಲ್ಲ. ನಾನು ಮರೆತಿಲ್ಲ. ಶಬರಿಗವಯವನಿತ್ತ ಪ್ರಭುವೇಳು, ಭಟ್ಟ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿಶ್ಚಯಂ ಜಾಗೃತನಾಗೋ. ಪರಮಾತ್ಮ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರಯಂ ಜಾಗೃತನಾಗೋ. ದೋಷಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ. ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿ ದಾರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡುವ ತಂದೆ.
ಭೃಗುಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡುವ ತಂದೆ ಓ ಸಿಂಧು ಶಯನ ವದನ ನೀಗಿಸು ಲೋಕದ ಭವ ಬಂಧನ ನೀಗಿಸು ಲೋಕದ ಭವ ಬಂಧನ ಭವ ಬಂಧನ ಭವ ಬಂಧನ ಭವ ಬಂಧನ. ಪರಮಾತ್ಮ, ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಅಳಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಪರಮಾತ್ಮ. ಮೃತ್ಯುವನ್ನರಿಸಿ ಅಮೃತತ್ವವನ್ನು ನೀಡು. ಹೇಳು ಚಕ್ರಪಾಣಿ, ಈ ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಲಿ ದೇವ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ. ಪರಮಾತ್ಮ, ಆರಾಧ್ಯವರೇಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದ ಮೊರೆ ಇಡಲು. ಪರಮಾತ್ಮ, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದ ಮೊರೆ ಇಡಲು ತ್ವರಿತದೆ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ. ಪರಮಾತ್ಮ, ತ್ವರಿತದೆ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಹೇಳು ಜನಾರ್ದನ. ಯಾರು? ಧನಂಜಯ. ಪರಮಾತ್ಮ, ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ಧನಂಜಯ, ಚೇಚೆ ಚರಣದಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರವೆ. ಪರಮಾತ್ಮ, ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ವೈಕುಂಠಾಸನ, ಅದುವೇ ಮಹಾಪ್ರಸಾದ. ಯಾರು? ಓಹೋ, ಕೌರವೇಶ್ವರ, ಕುರುರಾಜ, ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನನ್ನ ಸಮಯವನ್ನು ನಿರೀಕ್ಷಿಸಿ ತಿಳಿಸಿದ್ದಾಯ್ತಲ್ಲ ಭಾವ. ಭಾವರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರವುಳ್ಳವ ನೀನು ನಿನ್ನ ಪ್ರಾಣ ಸಕನು ಪಾಠನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಭಾವ, ಅದಿರಲಿ, ನೀವೀರುವರು ಏಕಕಾಲದಲ್ಲಿ ದ್ವಾರಕ್ಕೆ ಬರಲು ಕಾರಣವೇನು? ಕಾರಣವಿರುವುದು ಕೃಷ್ಣ. ಪಾಂಡವರ ನಡುವೆ ಬಂದೊದಗಿದೆ ಭೀಕರ ಯುದ್ಧ. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು. ಇದಕ್ಕೇನು ಹೇಳುವೆ? ಭಾವ, ಏನು ಭಾವ? ಯುದ್ಧವೇ ಬೇಡ ಭಾವ, ನನ್ನ ಮಾತನ್ನು ಕೇಳು. ಭಾವ. ಅರ್ಜುನ. ಪರಮಾತ್ಮ,
ಬಲ್ಲೆಯ ಇಹಲೋಕ ರಾಜರ ಮರ್ಮ ಕೃಷ್ಣ ಬಲ್ಲೆಯ ಇಹಲೋಕ ರಾಜರ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವನ ಆಸೆಯೇ ನಿರಾಸೆ. ಭಾವ ಕೃಷ್ಣ ಪರಮಾತ್ಮ ಅರ್ಜುನ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ನಮಗೆ ಕಾಪದುರಿತ ಬೇಡವೋಗಿ ಅಟ ಸಮರಸ ಭರತ ಕಂಡ ಪ್ರಳಯದಿಂದ ಭೂಮಿ ಆಳ ಬಯಸಿ ಒಂದು ಬಳಗರ ಸದಿಂದ ಅರ್ಜುನ ಪರಮಾತ್ಮ ಬಾವಾ ಒಂದು ಬಳಗರ ಕದಿಂದ ಮರಣ ಹೋಮ ಮಾಡಬೇಕ ಭಕ್ತನಾಗಿ ಹುಡುಕಬೇಕ. ಭಾವ ಕೃಷ್ಣ ಮರಣ ಹೋಮ ಮಾಡಬೇಡ ಭಕ್ತನಾಗಿ ಹುಡುಕಬೇಕ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದೊರೆತ ಬೇಗವೋಗಿ ಹಠ ಸಮರಸ ಅರ್ಪಿತ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಬೇಡ ಬಾವ ಬೇಡ, ನನ್ನ ಮಾತನ್ನು ಕೇಳು ಬಾವ. ಈ ಧರಣಿ ಮಾತೆಯು ಯಾರಲ್ಲಿ ಸ್ಥಿರವಾಗಿರುವಳು ಅಥವಾ ಯಾರಲ್ಲಿ ಸಮಾಗಮ ಹೊಂದುವಳು? ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ಬಾವ, ನನ್ನ ಮಾತನ್ನು ಕೇಳು. ಕೃಷ್ಣ ಬಾವ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತನೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ಏನಿನ್ನ ನೀತಿ ಬೋಧನೆಯನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸುವ ನಾವು. ಆಹಾ ಅರ್ಜುನ ಪರಮಾತ್ಮ ಕೇಳಿದೆಯಾ ನಿಮ್ಮಣ್ಣ ಆಡ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದಂತೆ ತೋರುತ್ತಿರುವುದು. ಹೌದು ಪರಮಾತ್ಮ. ಆಹಾ
ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ? ಪರಮಾತ್ಮ, ಅರ್ಜುನ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಕೂಡಲೇ ಕೃಷ್ಣ, ಭಾವ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ನೀನು ವೀರನು, ನ್ಯಾಯಶೀಲನೂ ಆಗಿರುವೆ. ಮೊದಲು ನಿನ್ನ ಬಳಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸಿದ್ದೇ ಆಗಲಿ ಧರ್ಮವನ್ನು ಪಾಲಿಸಿದಂತಾಗುವುದು. ಇದಕ್ಕೇನು ಹೇಳುವೆ ಕೃಷ್ಣ? ಆಹಾ, ಎಂತಹ ಉಭಯ ಸಂಕಟ ಇರಲಿ ಭಾವ. ಕೃಷ್ಣ, ನೀನು ಮೊದಲೇ ಮುಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಕೂಡ ಸಂದೇಹವಿಲ್ಲ. ಮತ್ತೊಂದು ವಿಚಾರದಲ್ಲಿ ಪಾರ್ಥನು ನಿನಗಿಂತಲೂ ಚಿಕ್ಕವನು ಇರಬಹುದು. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ನಮ್ಮ ಪಕ್ಷವನ್ನು ವಹಿಸಲು ಇಷ್ಟವಿಲ್ಲದ ಮೇಲೆ ಈ ಬೂಟಾಟಿಗೆ ಮಾತುಗಳೇಕೋ ಮಾಧವ? ಭಾವ, ಪಾರ್ಥನು ಚಿಕ್ಕವನಾದ್ದರಿಂದ ಆತನಿಗೆ ಬೇಕಾಗದನ್ನು ಕೇಳಿಕೊಳ್ಳುವ ಹಕ್ಕು ಪಾರ್ಥನಿಗಿದೆ. ನೀನು ನಮ್ಮ ಪಕ್ಷವನ್ನು ವಹಿಸಿದ ಮೇಲೆ ಈ ಬೂಟಾಟಿಗೆ ಮಾತುಗಳೇಕೋ ಮಾಧವ? ಹಾಗೆಂದು ದುಡುಕುದು ಬೇಡ ಭಾವ. ಈಗ ಕೇಳಿ, ನಿಮ್ಮೀರುವರೆಗೂ ಸಹಾಯವನ್ನು ಮಾಡುತ್ತೇನೆ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವಾಕ್ಷಣಿಕವೇ ಒಂದು ಕಡೆ, ಭವ ಕೃಷ್ಣ, ನಿರಸ್ತ್ರನು ನಿರಾಯುಧನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು ದೇವ. ಯೋಧ ವಿಮುಖನು ನಿರಸ್ತನೂ ಆದ ಈ ಕೃಷ್ಣನ ಕಟ್ಟಿಕೊಂಡು ನಾನೇನು ಮಾಡಲಿ? ಕೃಷ್ಣ ಸ್ವಾಗತ, ಕೃಷ್ಣ ಸ್ವಾಗತ. ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ನಮಗೆ ನಮ್ಮ ಗುರುಬಲರಾಮನ ಸಹಿತವಾದ ಯಾದವರ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಭಲೆ ಭಾವ ಭಲೆ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಆರಿಸಿಕೊಡರಿ. ನಡೇ ಭಾವ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಆಗಲಿ. ಕೃಷ್ಣ, ಭಾವ, ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸಿರುವ ಈ ನಿನ್ನ ಕಪಟ ನಾಟಕವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸೇ, ಮೃತ್ಯುತಾಂಡವ ಪ್ರಳಯ ನೃತ್ಯ ಸಿಂಹನಾದ, ಧರಣ್ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋ ಆಯುಧವಂ ಧರಿಸದಿರೇ, ರಣದೋ ಆಯುಧವಂ ಧರಿಸದಿರೇ, ಪಾಂಡವರ ರಣದೆಂತು ಪಾಲಿಕೆಯೋ, ನೋಡುವೆನು ನಿನ್ನ ಪಂಥ. ಕೃಷ್ಣ ಭಾವ, ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ, ಕೃಷ್ಣ, ಭಾವ, ನೀನು ವಂಚಕಿ, ಕಪಟಿ, ಮೋಸಗಾರ. ಪಾಂಡವರೆಂದರೆ ನಿನಗೆ ಬಲು ಮಮತೆ ಇರಬಹುದು ಭಾವ. ಅದರಲ್ಲಿಯೂ ಈ ಪಾರ್ಥನೆಂದರೆ ನಿನ್ನ ಪ್ರಾಣ ಸಕನು. ಇಂಥವುದರಲ್ಲಿ ನೀವು ನಮ್ಮೊಡನೆ ಬೆರೆಯುವುದು. ಕೃಷ್ಣ, ಭಾವ, ಯುದ್ಧದಲ್ಲಿ
ಶಸ್ತ್ರಾಸ್ತ್ರಗಳನ್ನು ಹಿಡಿದು ಯಾರ ಪಕ್ಷವೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದೀಯ ಎಚ್ಚರ. ಆ ಭಾವ, ಅದು ಮುಂದೆ ತಾನು ತಿಳಿಯುವುದು. ನಡೇ ಭಾವ. ಮುಂದೇನು ತಿಳಿಯುವುದು ಕೃಷ್ಣ? ನಮ್ಮ ಗುರುಬಲರಾಮರು ತಮ್ಮ ಹಾಲಾಯುಧವನ್ನು ಹಿಡಿದು ರಣಕ್ಷೇತ್ರದಲ್ಲಿ ನಿಂತರೆ ಉಳಿಯುವರೇ ಈ ನಿನ್ನ ಹೇಳಿ ಪಾಂಡವರು. ಅರ್ಜುನ ಶಾಂತನಾಗು, ಅರ್ಜುನ ಶಾಂತನಾಗು. ನಡೆ ಭಾವ, ನಡೆ. ಆಗಲಿ. ನಿಮ್ಮ ಭೇಟಿ ಹೆಣ್ಣು ಕುರುಕ್ಷೇತ್ರ ರಣಭೂಮಿಯಲ್ಲಿ. ಆಗಲಿ, ನಡೆ ಭಾವ, ನಡೆ. ಕೃಷ್ಣ ಈ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು, ನನ್ನ ಪ್ರಾಣಸಖನು, ಪ್ರಿಯ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ ಸರಿ. ಈ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ ನಿಲ್ಲು, ಅರ್ಜುನ ನಿಲ್ಲು. ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದಲೇ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪಾರ್ಥ. ಹರಿತವಾದ ಖಡ್ಗವನ್ನು ಬಿಸಿಟು ಮಂದಮತಿಯಂತೆ ಊರೇನ್ನು ಆಶಿಸುವ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ. ಪರಮಾತ್ಮ, ಅರ್ಜುನ, ಜಯವನ್ನು ಬಯಸಿ ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ದೇವ. ಈ ಯುದ್ಧದಲ್ಲಿ ನೀನು ನನ್ನ ರಥ ಸಾರಥಿಯಾಗು. ನಿರ್ಗತಿಕರ ಗತಿಯು ಮತಪೃಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಈ ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳೂ ಕೂಡ ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು. ನೀತಿಯ ಲಕ್ಷ್ಯದಲ್ಲಿ, ಧರ್ಮದ ಚಿರಪಟ್ಟಣದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವಯುಕ್ತಮೆಯನ್ನು ನನ್ನ ಏನು ಕಂಡೆ ಪಾರ್ಥ. ಪರಮಾತ್ಮ, ಪಾರ್ಥ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇತಕ್ಕೆ ಪರಮಾತ್ಮ. ಮಾಧವ ನಿನ್ನಯ ದಯದಿ ಒಂದುವೆನ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಹೊಂದುವೆನ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮಾಧವ ನಿನ್ನಯ ದಯದಿ ರವೇತಕ್ಕೆ ವಿಜಯ ವಿಜಯ ಕಾತುರ ವೇತಕ್ಕೆ ವಿಜಯ ರಗಳು ಗಾಂಧಿ ಗುಡತಿ ಕರಗಳು ಗಾಂಧಿ ಗುಡತಿ ಎದೆಗಡದಿರು ಜೋಗೆ ಕಡುದಿರನಿ ಎದೆಗಡದಿರು ಜೋಗೆ ಕಡುದಿರನಿ ಕಾತುರ ವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ಕೃಷ್ಣ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತ
ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ, ಈ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ. ಪಾರ್ಥನೆ ನಯ ಹಿತವ ಸತತವು ನಾ ಬಯಸಿ. ಪಾರ್ಥ ಪರಮಾತ್ಮ ಪಾರ್ಥನೆ ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ವಿರದಲು ಕೊರೆವೆ. ಪಾರ್ಥ ಪರಮಾತ್ಮ ಅನವರತವು ನಿನ್ನ ವಿರದಲು ಕೊರೆವೆ. ಮನದನು ಮಾನವ ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಪಾರ್ಥ ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಬಯಬೇಕಗೆ ಇನ್ನು, ಸಾಧಿಸು ಕಾರ್ಯವ ಭಯಬೇಕಗೆ ಇನ್ನು, ಸಾಧಿಸು ಕಾರ್ಯವ ಭಯಬೇಕಗೆ ಇನ್ನು. ಕಾತುರವೇ ಕಾತುರವೇ ಜಗ ವಿಜಯ, ಕರದಳು ಗಾಂಧೀವ ದೃಢದಿ. ಮಾತಾ ಕರದಳು ಗಾಂಧೀವ ದೃಢದಿ. ಎದೆಗಡದಿರುವುದೋಕೆ ಕಡುದಿರನಿ, ಎದೆಗಡದಿರುವುದೋಕೆ ಕಡುದಿರನಿ. ಕಾತುರವೇ ಜಯ ಜಯ. ಕೃಷ್ಣ ವಿಜಯ ಕೃಷ್ಣ ಹಲೋ ವಿಜಯ ಕೃಷ್ಣ ವಿಜಯ ಪಾರ್ಥ ಅಂತೂ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥಸಾರಥಿಯನ್ನಾಗಿ ಮಾಡಿಕೊಂಡಿರುವೆ. ಪಾರ್ಥ ಪರಮಾತ್ಮ ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮ ರಾಜಾಧಿಗಳು ತಿಳಿಸು. ನಾವು ಧನ್ಯನಾದನು ದೇವ. ಕೇಶವನಿನ್ನಯ ಕರುಣೆ ಇರಲೋ
ಪಾರ್ಥ ಕೇಶವ ನಿನ್ನಯ ಕರುಣೆ ಇರಲೋ ನೀಯನಗೆ ಸಾರಥಿಯ ರೂಪವಂ ಧರಿಸುತ್ತೆ ಕೃಷ್ಣ ಧನ್ಯನಾದನ ಹರಿಯೇ ಧನ್ಯ ಧನ್ಯನಾದನ ಹರಿಯೇ ಧನ್ಯನಾದನ ಜಗದಿ ಮಾನ್ಯನಾದ ನಿಂದು ತಮ್ಮ ತಾಪ ಕರುಣೆಯ ಫಲದಿ ಪರಮಾತ್ಮ ಪಾರ್ಥ ಧನ್ಯನಾದ ನಿಂದು ತಮ್ಮ ತಪ ಕರುಣೆಯ ಫಲದಿ ಧನ್ಯನಾದನ ಹರಿಯೇ ಧನ್ಯನಾದನ ಜಗದಿ ಪರಮಾತ್ಮ ಪಾರ್ಥ ಪರಮಾತ್ಮ ಪಾರ್ಥ ಕದನದೊಳು ಕುರುಪತಿ ಜಯವ ಪರಮಾತ್ಮ ಪಾರ್ಥ ಕೃಷ್ಣ ಕೃಷ್ಣ ಕದನದೊಳು ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವ ದೇವ ಹದನದೊಳು ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವ ದೇವ ಮಾಧವನೆ ನೀಯನಗೊಲಿದು ಸಾರಥಿಯ ರೂಪವ ಧರಿಸಿದೆಯ ಮಾಧವನೆ ನೀಯನಗೊಲಿದು ಸಾರಥಿಯ ರೂಪವ ಧರಿಸಿದೆಯ ಧನ್ಯನಾದನ ಹರಿಯೇ ಧನ್ಯನಾದನ ಜಗದಿ ಪರಮಾತ್ಮ ಪಾರ್ಥ ಪರಿಪರಿಯ ಪರಿಭವದಿಂದ ಕೃಷ್ಣ ಪರಿಪರಿಯ ಪರಿಭವದಿಂದ ಜಗದೊಳು ನೊಂದೆವು ನಾವು ದೇವ ಪರಮಾತ್ಮ ಪಾರ್ಥ ಪರಿಪರಿಯ ಪರಿಭವದಿಂದ ಜಗದೊಳು ನೊಂದೆವು ನಾವು ದೇವ ಕನಿಕರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ನೀಡುವೆ ಪಾರ್ಥ ಪರಮಾತ್ಮ ಕನಿಕರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ನೀಡುವೆ ಧನ್ಯನಾದನ ಹರಿಯೇ ಧನ್ಯನಾದನ ಜಗದಿ ಅನ್ಯನಾದ ನಿಂದು ತಮ್ಮ
ಕರುಣೆಯ ಫಲದಿ ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ಪರಮಾತ್ಮ, ಪಾರ್ಥ, ಈ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ನಾನು ಇನ್ನು ಹೋಗಿ ಬರುತ್ತೇನೆ ಪರಮಾತ್ಮ. ನಿನಗೆ ಮಂಗಳವಾಗಲಿ, ಹೋಗಿ ಬಾ ಪಾರ್ಥ. ಪಾರ್ಥ, ಇಲ್ಲಿ ನಡೆದ ಶುಭ ಸಮಾಚಾರವನ್ನ ಧರ್ಮ ರಾಜಾದಿಗಳಿಗೆ ತಿಳಿಸು. ಹಾಗೆ ಆಗಲಿ ಪರಮಾತ್ಮ. ಹೋಗಿ ಬಾ ಪಾರ್ಥ. ಗಾನಕ್ಕೆ ಮರಳಾದೆ ಮನದಲ್ಲಿ ಆಸೆಯನೇ ತಂದೆಯ ರುಕ್ಮಿಣಿ, ಎನ್ನ ಮನದಲ್ಲಿ ಆಸೆಯನೇ ತಂದೆಯ ಮುರಳಿಯ ಗಾನಕ್ಕೆ ಮರಳಾದೆ. ಯಮುನ ತೀರದಿ ನೀರಾದನಾ ಯಮುನ ತೀರದಿ ನೀರಾದನಾ ಎಲ್ಲ ಯಮನಗೆ ಗೋಪಾಲನಾಗಿ ನಿನ್ನ ಯಮನಗೆ ಗೋಪಾಲ
ಬಂದೆ ಮುರಳಿಯ ಗಾನಕ್ಕೆ ಮರಳಾದೆ ಆ ಅನುರಾಗ ಅಲೆಯಾಗಿ ನನ್ನಿರುದಯಕ್ಕೆ ನೀ ದೇವಿಯಾಗಿ ನನ್ನಿರುದಯಕ್ಕೆ ನೀ ದೇವಿಯಾಗಿ ಎನ್ನಯ ಬಾಳಿಗೆ ಪರಿಪೂರ್ಣಲಾಗಿ ನನ್ನಯ ಬಾಳಿಗೆ ಪರಿಪೂರ್ಣಳಾಗಿ ಮುರಳಿಯ ಗಾನಕ್ಕೆ ಮರಳಾದೆ ಆ ಹಾಗಾದರೆ ಯುದ್ಧವು ನಿಶ್ಚಿತವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವನ್ನು ಅರ್ಪಿಸುವುದೆಂದು. ರುಕ್ಮಿಣಿ ಯುದ್ಧವೆಂದು ಅನಿವಾರ್ಯ, ಆದರೆ ಬೇರೆ ಉಪಾಯವಿಲ್ಲ ರುಕ್ಮಿಣಿ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆದ ಅಚಿಂತ್ಯ ಘೋರ ಹತ್ಯಾಕಾಂಡ. ಒಂದು ಕಡೆ ಪಾಂಡವರ 11 ಕ್ಷೋಹಿಣಿ ಸೈನ್ಯದಳ ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಕ್ಷೋಹಿಣಿ ಸೈನ್ಯದಳ. ರುಕ್ಮಿಣಿ, ಈ ಯುದ್ಧ ಮುಗಿದ ಮೇಲೆ ಅದೆಷ್ಟು ಜನ ಜೀವಂತವಾಗಿ ಉಳಿಯರೋ ನಾ ಕಾಣೆ. ಯುದ್ಧ ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗಿಡಲಿಕ್ಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇ ಸ್ವಾಮಿ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ನೂತನ ಅರಿವೇ ಪುರಾತನದ ಆವಿಷ್ಕಾರ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ ರುಕ್ಮಿಣಿ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿ ನನ್ನ ಸಮರಗೀತೆಯನ್ನು ಜಗತ್ತಿಗೆ ತೋರಿಸುವೆನು ರುಕ್ಮಿಣಿ. ಸ್ವಾಮಿ, ಪೃಥ್ವಿಯ ಕಲಶ ವೀರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆಯುವೆನು ರುಕ್ಮಿಣಿ. ಕುರುಕ್ಷೇತ್ರದ ಒಂದೊಂದು ಧೂಳಿನ ಕಣವನ್ನು ರಕ್ತರಸದಿಂದ ತೋರಿಸಿ ವೀರದರ್ಪದಿಂದ ಸುತ್ತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ವಿಜ್ಞಾನ, ದರ್ಶನ, ಧರ್ಮ, ರಾಜನೀತಿ ಎಂಬ ಮುಂತಾದ ಪ್ರವೃತ್ತಿಗಳನ್ನು ಜಗತ್ತಿಗೆ ಕೊಡುವುದು. ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವನಿದಂತೆ. ದೃಷ್ಟಿ ಮಾತ್ರದಲ್ಲಿ ಜಡ ಜಗತ್ತನ್ನು ಜೀವಂತರಾಗಿ ಮಾಡಬಲ್ಲಿರಿ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದ್ರೆ ಏಕೆ ಸ್ವಾಮಿ? ರುಕ್ಮಿಣಿ, ಪ್ರೇಮ ಮೂರ್ತಿಯ
ಸಮಾಧಾನ ಭೇದವಿಲ್ಲ ಕೋಮಲಾಂಗಿ ವಿಫಲವಾದೆ ರುಕ್ಮಿಣಿ ಸಮಾಧಾನ ಭೇದವಿಲ್ಲ ಕೋಮಲಾಂಗಿ ವಿಫಲವಾದೆ ಸಮರದಂಡವಿಂದು ಧರಣಿ ಪಾಪಹಾರಿಣೆ ಕಾಂಗೆ ಪಾಪಹಾರಿಣೆ ಭಯವಿದೇಕೆ ಶಾಂತಿಯ ಕಾಂತೆ ಪಾಪಹಾರಿಣೆ ಕಾಂತೆ ಪಾಪಹಾರಿಣೆ ರಾಜಸ್ಥಾಪನೆಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಮಾಮ ರುಕ್ಮಿಣಿ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯ ಮಾಡುದೈ ಕಾಂತೆ ಧನ್ಯ ಮಾಡುದೈ ಭಯವಿದೇಕೆ ಶಾಂತಿಯೇ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ರುಕ್ಮಿಣಿ ಭಾಮ ಸ್ವಾಮಿ ಕಾಳಸರ್ಪವು ಕಚ್ಚಿದರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ಭಾಮ ರುಕ್ಮಿಣಿ ವಿಷಸ್ಪರ್ಶವಾದ ಆಯವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯಾವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರಿಯಿಂದ ಪ್ರವತ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮರಾಜ್ಯ ಸಂಸ್ಥಾಪನೆಯಾಗುವುದಿಲ್ಲ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಪ್ರಾಣೇಶ್ವರ, ಈ ಘೋರ ಹತ್ಯಾಕಾಂತವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ. ಬಾಮ ರುಕ್ಮಿಣಿ, ನಿಮ್ಮ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು. ಸ್ವಾಮಿ, ವಿಫಲವಾಗುವುದಿಲ್ಲ, ಸಫಲಗೊಳ್ಳುವುದು. ಪ್ರಯತ್ನಿಸಿ ನೋಡಿ.
ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನೆಂದರೆ ಈಗಲೇ ಶ್ರೀಹರಿ ನಯನ ಮನೋಹರ ಯಾಕೋ ಯಾಕೋ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ಧರ ಸೀನಯಾಮಯಿ ಮಾಮ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ತಿಲಕಶಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕಶಿ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಗಂಧ ಪರಿಮಳವ ಧರಿಸಿ ದಾಸದಿಂದೆನ್ನ ವರಿಸಿ ಗಂಧ ಪರಿಮಳವ ವರಿಸಿ ದಾಸದಿಂದೆನ್ನ ವರಿಸಿ ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ ಪ್ರಣಯಾನಂದದ ತನಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುವ ನಿಲುಗುವ ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರುವ ನಿಲುಗುವ ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರುವ ನಿಲುಗುವ ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಹಲೋ ರಾಜಾದಿರಾಜ ರಾಜಗಂಭೀರ ರಾಜತಿಲಕ ದ್ವಾರಕಾಪುರದೀಶ ಬಲರಾಮ ಮಹಾಪ್ರಭುಗಳಿಗೆ ಜಯವಾಗಲಿ ಬಲರಾಮ ಮಹಾಪ್ರಭುಗಳಿಗೆ ಜಯವಾಗಲಿ ಬಲರಾಮ ಮಹಾಪ್ರಭುಗಳಿಗೆ ಜಯವಾಗಲಿ ಮಂತ್ರಿ ಸೈನ್ಯಾಧೀಕ್ಷನೇ ಮಹಾಪ್ರಭು ಸಾರ ಸುಖವಿದೋ ಈಗ ರಾಜವ ಹರಮಾಗಿಹುದೇ ಮಂತ್ರಿ
ಸಾರ ಸೊಗಡಿದು ಈಗ ರಾಜವ ಪರಮಾಗಿಹುದೇ ಮೀರಿ ಮೆರೆಯುವೆ ತೀರಲಾಗುದೆ ಮೀರಿ ಮೆರೆಯುವೆ ತೀರಲಾಗುದೆ ಸುರ ರಾಮ್ ಸುರ ರಾಜನಾದೆನೋ ಸುರ ರಾಮ್ ಸುರ ರಾಜನಾದೆನೋ ಶಾಂತ ಶ್ರೀಮಂತ ಆದೆನು ಮಂತ್ರಿ ಚೆಂಡ ಬಾನವಿ ನಂದೆ ಮಾನವ ಚೆಂಡ ಬಾನವಿ ನಂದೆ ಮಾನವ ಮಂಡಲಾದಿ ಗೋರೆ ಚೆಂಡ ಬಾನವಿ ನಂದೆ ಮಾನವ ಮಂಡಲಾದಿ ಗೋರೆ ಪಂಡ ರಾಮ್ ಗಡಿ ತಂಡ್ರಿ ಸುವೆ ಬಲ ಪಂಡ ರಾಮ್ ಗಡಿ ತಂಡ್ರಿ ಸುವೆ ಬಲ ದಾನ ವಿಕ್ರಮನ ಮೆರೆಯುವೆ ದಾನ ವಿಕ್ರಮನ ಮೆರೆಯುವೆ ಶಾಂತ ಶಾಂತ ಶ್ರೀಮಂತ ನಾದೆನು ಅಂದ್ರೆ ಕಾಲ ಕಾಲಗೆ ಬೀಳುವುದೇ ಮಳೆ ಕಾಲ ಕಾಲಗೆ ಬೀಳುವುದೇ ಮಳೆ ಬೆಳೆದ ಬೆಳೆಗಳಿಂದ ಬೆಳೆಗಳು ಬೆಳೆದ ಬೆಳೆಗಳಿಂದ ಬೆಳೆಗಳು ಸುಖದಿ ಬಾಳ್ವರೆ ಬೇಳು ಸಜೀವನೆ ಸುಖದಿ ಬಾಳ್ವರೆ ಬೇಳು ಸಜೀವನೆ ಶಾಂತ ಶಾಂತ ಶ್ರೀಮಂತ ಆದೆನು